ನಮಸ್ತೆ ಸ್ನೇಹಿತರೆ, ಶುಭೋದಯ. ನಿಮ್ಮ ಟ್ರಿಪಲ್ ಎಸ್ ಕನ್ನಡ ಚಾನಲ್ಗೆ ಸುಸ್ವಾಗತ. ಇವತ್ತು ನನ್ನ ಜೀವನದ ಒಂದು ಪ್ರಮುಖವಾದ ದಿನ ಅಂತ ಅಂದ್ಕೊಳ್ಳಿ. ಹೇಳ್ಬೇಕಂದ್ರೆ 2-3 ದಿನದಿಂದ ನಿದ್ದೆನೇ ಇಲ್ಲ ಗುರು ನನಗೆ. ಯಾಕೆ ಅಂತ ನಿಮಗೆ ಗೊತ್ತು, ಹಳೆ ಗಾಡಿ ಮಾರಿದೆ, ಹೊಸ ಗಾಡಿ ಬರ್ತಾಯಿದೆ, ಸರ್ಪ್ರೈಸ್ ಅಂತ ಹೇಳಿದೆ ಯಾವುದು. ಸೊ ಇವತ್ತು ಶನಿವಾರ ಬೆಳಗ್ಗೆ ಇವತ್ತು ಡೆಲಿವರಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಗಾಡಿನ. ಹಾಗಾಗಿ ನಾನು ಇವಾಗ ರೆಡಿಯಾಗಿ ಫ್ಯಾಮಿಲಿ ಅಪ್ಪ ಅಮ್ಮ ಎಲ್ಲ ಬಂದಿದ್ದಾರೆ, ತಂದೆ ತಾಯಿ ಎಲ್ಲ. ಸೊ ಹೋಗ್ತಿದ್ದೀವಿ ಶೋರೂಮ್ಗೆ ಹೋದ್ಮೇಲೆ ನಾನು ಇನ್ನೂ ಗಾಡಿ ನೋಡಿಲ್ಲ, ಹೋಗ್ಬಿಟ್ಟು ಒಟ್ಟಿಗೆ ಹೊಸ್ದಾಗಿ ನೋಡೋಣ ಗಾಡಿನ. ಸೊ ಶೋರೂಮಲ್ಲಿ ಸಿಗೋಣ ನೆಕ್ಸ್ಟು.